हेसर हे एस्ट क्लास एस्टने क्लास यू के जिया यहा शाले हेसर हे अब इधर मेणस बंच परली जोंक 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 हूँ करली सुमार करगे निल्तव हाँ जातिया मेणस बंच परली करली वे मेणस मेणस काल तुम आससली करली सुमार करगे बिड़ता द्राक्ष गोंचल आगत जोंकली उल्दली बेता अस्टेल बेव लाइक के हाँ केमी चिन्ह जुमकी करे मेक्रे साक इधर वर्ष कशी अंबटे सीसी वो वर्षली हिड़वल शुरुआत सी अंबटे वे जोंक अपो ससी सण वर्षक अदर अद कुंडील बाे कोने नी दौड कोने रे राम नमस्कार बंदी वो सण मटी मन जगह नोड़प है मनली गु मकड़ो हम्मकड़ो साधने मेडिकार हें आो नोड़े अखन मनो जग तक जग तक एंतुट भूमि हंगीत नाक वर्ष मदल ಈಗ ಮೊನ್ನೆ ಹೋಗಿ ನೋಡ್ತೆ ಆ ಜಾಗೆ ಗುರ್ತವೇ ಸಿಕ್ಕುತ್ತಿಲ್ಲ ಆ ಫಲಗಳು ಎಲ್ಲ ಹೋಗಿನ ಸೇಸಿ ಅದು ಇದು ಮನೆ ಕೊಟ್ಟಗೆಲ್ಲ ನೋಡಕ್ಕು ಆ ವಿಷಯ ಅಂತ ಹೇಳಿ ಅದರಲ್ಲಿ ಒಂದು ಸಣ್ಣಗೊಂದು ಹೆಮ್ಮಕ್ಕಳೇ ಮಾಡುವ ಒಂದು ಕೆಲಸ ಇತ್ತು ಅದು ಸಣ್ಣದಳ್ಳಿ ಸಸರ ಮಾಡಿ ಬಿಟ್ಟರೆ ಕಲಸತ್ತಿ ಸುಮಾರು ಸಮಯ ಒಪ್ಪಗ ಅದರ ಕೂಡಿಸಿದ ಭಯಂಕರ ದೊಡ್ಡ ಮೊತ್ತ ಆಗುತ್ತು ಹಾಗೊಂದು ಆ ವಿಷಯ ಒಂದು ಎಲ್ಲರಿಗೆ ತಿಳಿಸಿಕ್ವಾಳಿ ಮೆಚ್ಚಕ್ಕಾದ ಕೆಲಸವಿದೆ ವಿಷಯವಿದೆ ಉದಾಹರಣೆಗೆ ಬತ್ತಿ ಮಾಡೋದು ಹೇಳಿ 140 ರೂಪಾಯಿ ಹತ್ತಿ ತಂದರೆ 1200 ರೂಪಾಯಿದು ಮಾಡಲಾಗುತ್ತೆ ಅದರಲ್ಲಿ ಖರ್ಚಪ್ಪದ ಬೆಲೆ 150 ರೂಪಾಯಿ ಮಾತ್ರ ಹೇಳಿ 1050 ನೆಟ್ಟು ಒಳಿತದರಲ್ಲಿ ನಮಗೆ ಮಾರಲೇ ವ್ಯವಸ್ಥೆ ಇದರಲ್ಲಿ ಇದ್ದು ಹೇಗೆ ಅದಕ್ಕೆ ಅದನ್ನೇ ತೆಕ್ಕೊಂಡು ಬಲ್ಕಾಗಿ ತೆಕ್ಕೊಂಡು ಅಪ್ಪ ಜನಂಗ ಇದ್ದವು ದಿನಾಗಲೂ ಫ್ರೀ ಇಪ್ಪಾಗೊಂದು ಆರೋಗ್ಯಕ್ಕೆ ಬೇಕಾಗಿ ಸಣ್ಣಕ್ಕೆ ಗುಡ್ಕೊಂಡು ಇದ್ದುಳಿ ಆದರೆ ವರ್ಷ ಲೆಕ್ಕ ಹಾಕೋಕೆ ದೊಡ್ಡ ಅಮೌಂಟ್ ಆಗುತ್ತೆ ಹೇಳಿ ಅಕ್ಕ ಸರಸ್ವತಿ ಹೇಳಿ ಹೆಸರು ವಜ್ರಾಗಿ ರಾಮ ಭಟ್ರ ಮಗ ಈಶ್ವರ ಭಟ್ರಿಗೆ ಕೊಟ್ಟದು ಅವಕ್ಕೆ ಮೂರು ಜನ ಮಾಣಿಗ ಮಕ್ಕ ಇದ್ದವು ಎಲ್ಲ ಹೆರ ಉದ್ಯೋಗಿಗಳು ಇದ್ದವು ಒಬ್ಬ ಮಾತ್ರ ಊರಲ್ಲೇ ಇದ್ದ ಕೃಷಿಯೂ ಮಾಡ್ತಾ ಒಟ್ಟಿಗೆ ಕರೆಂಟಿನ ಕೆಲಸ ತತ್ಕಾಲಕ್ಕೆ ಈಗ ತಕ್ಕ ಮಟ್ಟಿಗೆ ಕೃಷಿಯೆಲ್ಲ ಇದ್ದು ಒಳ್ಳೆ ಮೆಣಸು ಮೆಣಸಿನ ರೀತಿ ಅದು ಇದು ತರಕಾರಿಯೂ ಎಲ್ಲ ಅದ್ಭುತ ಇದ್ದಪ್ಪ ದನವೂ ಇದ್ದು ಅವರ ಅಮ್ಮ ಹೇಳಿದ್ರೆ ನನ್ನ ಅಕ್ಕ ಇದೊಂದು ಗೃಹ ಉತ್ಪನ್ನ ಭಾರೀ ಮೆಚ್ಚಕ್ಕಾದ ಒಂದು ಕೆಲಸ ನಿಂಗೂ ಮಾಡಲಕ್ಕೂ ಅದರ ಎಂಥ ಗುಣದೋಷ ಎಲ್ಲ ಹೇಳ್ತೇನೆ ಈಗ ಮಾಡಿದ್ರ ನೋಡಿ ಎಂಥರ ಮಾಡಿದೋಳು ಇದೆ ಇದು ಪೇಟೆಯಲ್ಲಿ ಸಿಕ್ಕುವ ಹತ್ತಿ ಉಂಡೆ ಕೋಟ ನೋಡಿ ಇದು ಹತ್ತಿ ಸಾಧಾ ಹತ್ತಿ ಅಲ್ಲ ಇದು ಎಲ್ಲಿ ಸಿಕ್ಕೋದು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೋ ಎಲ್ಲ ಅಂಗಡಿಯಲ್ಲಿ ಸಿಕ್ಕಿತು ಸಾಧಾ ಹತ್ತಿ ಅಷ್ಟೇ ಮತ್ತೆ ಇದರಿಂದ ಬೇಕಾದ ಅಂತ ತಿರುಗಿ ಒಕ್ಕೋದು ಸೂಜಿ ಸೂಜಿ ಅಂತ ಬರೆ ಒಂದು ಉದ್ದ ಸೂಜಿ ಒಂದು 3 ಇಂಚ್ ಉದ್ದದ ಒಂದು ಸಪೂರ ಸೂಜಿ ನಾಮ ಹೊಲಿಯುವ ಸೂಜಿ ಅದು ಅದಕ್ಕೆ ಇದೆ ಈ ಹತ್ತಿಯ ಹಿಂಗೆ ತಕ್ಕೊಂಡು ಒಂದು ಬೆರಳಿನಷ್ಟು ಉದ್ದದ್ದು ತಕ್ಕೊಂಡು ಹಿಂಗೆ ನೆಲಲ್ಲೇ ಉದ್ದ ಕುಳಿಲೆ ಮಣೆ ಮಡಗಲ ಒಕ್ಕು ಇಲ್ಲಿ ಇದು ಇದು ಒಕ್ಕು ತರ ನೋಡಿ ಇದ ಹೆಂಗೆ ಹಾಂಗಂದ್ರೆ ಸೂಜಿಗೆ ಗಟ್ಟಿಗೆ ಅಮರಿಸಿತ್ತು ನೆನೆ ಮಾಡಿ ಹ್ಞೂ ಒಂದು ಉದ್ದ ನೆನೆ ಮಾಡಿದವರು ಸಮ ದೇವರ ದೀಪಕ್ಕೆಲ್ಲ ಹಾಕುತ್ತದೆ ನಿತ್ಯ ಹೊತ್ತು ದೀಪಕ್ಕೆ ಉದ್ದ ನೆನೆ ಮಾಡೋದು ಹೆಂಗೆ ನೋಡಿ
ಅದಕ್ಕೆ ಬೇರೆ ಒಂದು ಉದ್ದದ ಸೂಜಿ ಸಿಗುತ್ತೆ. ಉದ್ದದ ಸೂಜಿ ಇದ್ದರೆ ಇನ್ನೂ ಉದ್ದದ ನೆನೆ ಮಾಡಲಕ್ಕೂ ಸಣ್ಣ ಸಣ್ಣ ಈಗ ಗುಟ್ಟ ದೀಪಕ್ಕೆಲ್ಲ ಉದ್ದದ್ದು ಹಾಕುತ್ತಾರೆ. ಗುಟ್ಟ ದೀಪಕ್ಕೆಲ್ಲ ಹಾಕುತ್ತಾ ನೆನೆ ಮಾಡ್ತಾರೆ. ಇಲ್ಲ ಹಿಂಗೆ ಉದ್ದಕ್ಕೆ ಮಾಡಿ ಹಿಂಗೆ ಉದ್ದಕ್ಕೆ ಗುಟ್ಟ ದೀಪ ಈಗ ನೆಲೆ ಅರತಿ ಎಳಿದ್ದು ಕೂರ್ಮಾರ ಅರತಿ ಎಳಿದ್ದು ಸರ್ಪ ಅರತಿ ಎಳಿದ್ದು ಮಂಗಳ ಅರತಿ ಎಳಿದ್ದು ಬೇರೆ ಬೇರೆ ಅರತಿಗೆ ಬೇರೆ ಬೇರೆ ನೆನೆಯ ಸಹಿಸಿದ್ದು ಆ ಸಹಿಸಿಗೆ ತಕ್ಕ ಮಾಡಲಾಗುತ್ತು. ನಮಗೆ ನೆನೆ ಮದಾನ ನಾವು ನೋಡಿ ಗೊಂತಿರಕ್ಕೆ ಯಾವ ಅರತಿಗೆ ಯಾವ ಸಹಿಸಿನ ದೋಳಿ ಅದೆಲ್ಲ ಗೊಂತಾವುತ್ತಪ್ಪ. ವಿಷಯ ಬೇಕು ಅಂದರೆ ತಿಳ್ಕೊಂಡು ಹೊಪ್ಪ ಹಿಡಿತು ನೋಡಿ ಅದರ ಉದ್ದ ಸಣ್ಣ ಮಾಡಬೇಕು ಏನು ಹೇಳಿ ಹೇಳ್ತವೆ. ಇದು ಅರ್ಧ ಕಿಲೋ ಹತ್ತಿ ಒಂದು ರಜಾ ಖಾಲಿ ಮಾಡಿ ಆತು 140 ರೂಪಾಯಿ. ಇಷ್ಟು ದೊಡ್ಡ ತೊಟ್ಟೆಯಲ್ಲಿ ಫುಲ್ಲು ಇದೆ ಹೀಗೆ ಸಿಕ್ಕುತ್ತು ಬಂಡು ಹೇಳಿದರೆ ಹೀಗೆ ಸಿಕ್ಕುತ್ತು ಉದ್ದಕ್ಕೆ ಹತ್ತಿ. ಈ ಅರ್ಧ ಕಿಲೋಲಿ 80-85 ಪ್ಯಾಕೆಟ್ ನನಗೆ ಬತ್ತಿ ಆಗುತ್ತೆ. ಒಂದು ಪ್ಯಾಕೆಟ್ ಬತ್ತಿ ಹೇಳಿದರೆ 25 ಮಡಗಿದ ಕಾಟ ಒಂದು ಕಟ್ಟದ್ದು 5 ಕಟ್ಟ ಬೇಕು. 5 ಕಟ್ಟ ಮಡಗಿದ ಒಂದು ಪ್ಯಾಕೆಟ್ಗೆ ನಮಗೆ 15 ರೂಪಾಯಿ ಸಿಕ್ಕುವು. ಅಂಗಡಿಗೂ 20-22 ರೂಪಾಯಿ 25 ರೂಪಾಯಿಗೆಲ್ಲ ಮಾರ್ತವೆ. ನೆನೆ ಹೀಗೆ ಮಾಡಿದ ಹಂಗೆ ಅಜ್ಜೊಟ್ಟಿಗೆ ಒಂದು ಪುಳ್ಳಿ ಇರ್ತವೆ ಎಲ್ಲ ಮನೇಲಿ. ಪುಳ್ಯಕ್ಕ ಒಂದು 7 ಸಲ ಲೆಕ್ಕ 1, 2, 3 25 25 ಕಟ್ಟ 100 ರೂಪಾಯಿಗೆ ಎಣಿಕೆಗಳಿರ್ತವೆ. ಅದ ಅಜ್ಜಿಗೊಂದು ಕೆಲಸ ಪುಳ್ಳಿಗೊಂದು ಕೆಲಸ ಲೆಕ್ಕಾಚಾರಲ್ಲಿ ನಂಬರ್ 1. ಹೇಗೆ ಅರ್ಧ ಕಿಲೋ ಹತ್ತಿಲಿ 80 ಪ್ಯಾಕೆಟ್ ಹೌದು, ಒಂದು ಪ್ಯಾಕೆಟಲ್ಲಿ 5 ಕಟ್ಟ 25 ಇರುತ್ತೆ 5 ಕಟ್ಟ. ಇದೊಂದು ಗೃಹ ಉದ್ಯೋಗ ಹೆಂಗಿದ್ರೆ ಮತ್ತೆ ಟಿ ವಿ ನೋಡಿ ಹಿಂಗೆ ಧಾರಾವಾಹಿ ನೋಡೋ ಉದ್ಯೋಗ 20. ಇಂದು ಮಾತ್ರ ಏನು ಅಕ್ಕ ನೊಟ್ಟಿಗೆ ಭಾವ ಕುಗಿದೇವೆ ಇಲ್ಲ ಇಲ್ಲದ್ರೆ ಭಾವ ಒಟ್ಟಿಗೆ ಅಕ್ಕ ಹಿಂಗೆ ಮಾಡಿದ್ರೆ ನೆನೆ ಗಟ್ಟಿ ಮಾಡಿಕೊಳ್ಳೋದು ಭಾವ ನೋಡಿ. ಹಳ್ಳಿಲಿ ಇಪ್ಪು ಗಂಡನದು ಹೇಗೆಲ್ಲ ಸುಖ ಪಡ್ತಾವೆ ನೋಡಿ. ಮದುವೆ ಆದ ಸಮಯದಲ್ಲಿ ಹತ್ತಿರ ಹತ್ತಿರ ಪ್ರಾಯ ಅದು ಅಂತ ನೆನೆ ಮಾಡೋದು ರಾಮ ರಾಮ ಹೇಳು ಒಂದು ಗಮ್ಮತ್ತು ಹೇಳಿ. ಇದರಲ್ಲಿ ಪುಣ್ಯವೂ ಸಿಕ್ಕಿತ್ತು ಪೈಸೆಯೂ ಸಿಕ್ಕಿತ್ತು. ಪುಣ್ಯ ಸಿಗಕ್ಕೆ ಭಕ್ತಿ ಮಾಡಿ ದೇವಸ್ಥಾನಕ್ಕೆಲ್ಲ ಕೊಟ್ಟೊಂಡ್ರೆ ಅದು ದೇವಸ್ಥಾನಕ್ಕೆ ಕೊಡ್ಲಕ್ಕು ಮಠಕ್ಕೆ ಕೊಡ್ಲಕ್ಕು ನಿಂಗಳ ನೆಂಟರ ಮನೆಯಲ್ಲಿ ಎಲ್ಲಾದ್ರದ ಪೂಜೆ ಕಾಯಂ ಪೂಜೆ ಅವು ತುಳಿದರೆ ಅವಕ್ಕೆ ವರ್ಷಕ್ಕೊಂದು ಇಂಚಿಷ್ಟು ಭಕ್ತಿ ಕೊಟ್ಟದ್ದಾಗಿ. ನಾವು ಪೇಟೆಯಲ್ಲಿ ಇಪ್ಪಾಗ ಅಂತೇ ಕೂದಲು ಸಮಯ ಹಾಳಾಗುತ್ತು ಕೆಲಸದಲ್ಲಿ ಇನ್ನು ಮಳೆ ಬಪ್ಪಗ ಹೆರಹೊಪ್ಪನ ಇರ್ತಿಲ್ಲ ಉದಾಸನ ಆಗುತ್ತೋಳಿ. ಆದರೆ ಈ ಕಾಟ ನೋಡಿ ದಾರಾಯಿಲ್ಲ ನೋಡ್ತಕ್ಕೆ ಅಥವಾ ಅದನ್ನು ನೋಡಿಂಡು ರಾಮ ರಾಮನ ಕೃಷ್ಣ ಕೃಷ್ಣ ಹೇಳಲು ಮಾಡಿತೋಳಿ. ಆದರೆ ಪುಣ್ಯವೂ ಸಿಕ್ಕಿತು ಸಮಯವೂ ಕಳತ್ತು ಒಳ್ಳೆ ಜ್ಞಾನವೂ ಬಕ್ಕು ಮನಸ್ಸಿಗೆ ನೆಮ್ಮದಿಕ್ಕು ಕೆಲಸದಲ್ಲೇ ಇಲ್ಲ ಹುಟ್ಟಿದ ಸಾಯ್ತವರಿಗೆ ಕೆಲಸ. ಇದರಲ್ಲಿ ಒಂದು ವೇಳೆ ಮಾಡಿತೋಳಿ ಸೇಲ್ ಆಗೋದ್ರಿಂದ ತಲೆಬಿಸಿ ಮಾಡಿಕೊಳ್ಳಿಲ್ಲ ಅದು ಹಾಳಪ್ಪಲೇನಿಲ್ಲ. ಹೆಂಗೆ ಹನಿಗೂಡಿ ಹಲ್ಲಾಡಿ ಅಕ್ಕ ಹಿಂಗೆ ಬತ್ತಿ ಮಾಡಿ ಮಾಡಿ 10 ವರ್ಷದ ಮಾಡ್ತಾ ಇದ್ವಿ. ಗಂಟೆಗೆ ಸಾಧಾರಣ ಎಷ್ಟು ಬತ್ತಿ ಮಾಡಿಡಿ ಗುಂಜಕ್ಕ ಸ್ಪೀಡ್ ಮಾಡಿದ್ರೆ ಅಕ್ಕ ಈಗ ಕಾಯಂ ಉದ್ಯೋಗನೇ ಅಲ್ಲ. ಅಂತೆ ಟಿ ವಿ ನೋಡೋದು ಅಂತೆ ಈಗ ಗಂಟ ಬೇಟೆ ಹೋಯ್ದು ಮಕ್ಕಳಲ್ಲಿ ಯಾರು ಜಂಬಾಲಕ್ಕೆ ಹೋಯ್ದು ಉದಾಸನಪ್ಪನ ಟಿ ವಿ ನೋಡಿಕೊಂಡು ಬತ್ತಿ ಮಾಡೋದು. ಅರ್ಧ ಗಂಟೆಯಲ್ಲಿ ಒಂದೆರಡು ಬ್ಯಾಟ್ರಿ ಮಾಡ್ತಾಡ ಒಂದು ಬ್ಯಾಟ್ರಿ ಹೇಳಿದ್ರೆ 125 ಅರ್ಧ ಬ್ಯಾಟ್ರಿ 200 ಬತ್ತಿ ಆಯ್ತು ಗಂಟೆ ದೊಡ್ಡ ರೇಟ್ ಸಿಕ್ಕೋಗಳೇ ಅಲ್ಲ ಮನಸ್ಸಿಗೆ ನೆಮ್ಮದಿಕ್ಕು. ಈಗ ದೇವಸ್ಥಾನಕ್ಕೆ ಕಾಣಿಕೆ ಆಗಿತ್ತು ಅದಕ್ಕೆಲ್ಲರದ್ದು ಊಟ ಕೊಡುವ ಆ ಪೈಸೆ ಡಾಮರ ಹಾಕಲೇ ಹೋಗ್ತೋಳಿ. ಆದರೆ ನಮ್ಮ ಹಿಂಗಿದ್ದ ಬತ್ತಿ ಕೊಟ್ಟರೆ ದೇವರಿಗೆ ಆರತಿ ಮಾಡೋ ಹೊತ್ತಿಸಿಯೇ ಮುಗಿಯಕ್ಕಷ್ಟೇ. ಎಂಥ ಪುಣ್ಯ ನೋಡಿ ನಾವೊಂದು ಮನೇಲಿ ರಾಮ ರಾಮ ಕೃಷ್ಣ ಕೃಷ್ಣ ಒಂದು ಹಿಂಗೆ ಬತ್ತಿ ಮಾಡಿ ಕೊಟ್ಟದು ದೇವರ ಆರತಿಲಿ ಹೋಗಿ ದೇವರಿಗೆ ಆರತಿ ಆಗುತ್ತೋಳಿ. ಆದರೆ ಅದರಿಂದ ಮೇಲೆ ಪುಣ್ಯ ಅಂತಾರ ಅದರಿಂದ ಮೇಲೆ ಲಾಭ ಅಂತಾರ. ಆತ ಇದು ಸುಮಾರು ಭಕ್ತಿ ಇದ್ದು ನಮ್ಮ ನೆಂಟರ ಮನೇಲಿ ಪೂಜೆ ಇಪ್ಪದಿದವೋ ಅಂತೆ ಹೋಗಿ ಇಪ್ಪಾಗ ಒಂದು 4 ಪ್ಯಾಕೆಟ್ ಬತ್ತಿ ಕೊಟ್ಟದ್ದು ದೇವರಿಗೆ ಆರತಿ ಮಾಡಿ ಹೇಳಿ. ಅಲ್ಲಿಯೂ ದೇವರಿಗೆ ನಮ್ಮದು ಸೇವೆ ಆತಿಲ್ಯ ಅದ್ಭುತ ಕಾರ್ಯ ಹೇಳುವ ಸಸಾರಗಾನು. ನಿಂಗೂ ಪುರುಸತ್ತಿದ್ದರೆ ಧಾರಾಳವಾಗಿ ಮಾಡ್ಲಕ್ಕು ಒಂದು 1/2 ಕಿಲೋ ಹತ್ತಿ ತನ್ನಿ ಒಂದು ಉದ್ದ ಸೂಜಿ ತನ್ನಿ ಹಿಂಗೆ ಮಾಡಿದ್ದು 4 ಕಾಡಿ ಅಮರಿಸಿ ಎಲ್ಲ ಭಾವನೆ ಇದೆಲ್ಲ ವಿಷಯವು ಗೀತಾಪಾತಿ. ಗಂಟೆಗೆ 5 ಪ್ಯಾಕೆಟ್ ಮಾಡ್ತವೆ ಆದರೆ ಗಂಡು ಮಕ್ಕಳು ಇದರ ಕೂದಲು ಹುತ್ತಿದ್ದಾರೆ ಸಂಬಳ ಹುಟ್ಟ. ಆದರೆ ಕಷ್ಟ ಅಪ್ಪಗಲ್ಲ ಫ್ರೀ ಇಪ್ಪಾಗ ದಿನಾಗಲೂ ಒಂದು 1/2 ಗಂಟೆ ದೇವರ ನಾಮಸ್ಮರಣೆ ಮಾಡಿಡು ಮಾಡಿತೋಳಿ. ಆದರೆ ಆಯುಷ್ಯ ಆರೋಗ್ಯ ಸಕಲ ಇಷ್ಟಾರ್ಥ ಸಿದ್ಧಿಯ ಕೂಡ ಹೇಳ್ತೆ. ಒಂದು ಕಟ್ಟಲ್ಲಿ 25 ಬತ್ತಿದ್ದು ಅಜ್ಜಿ ಬತ್ತಿ ಮಾಡಿದರೆ ಆನು ಲೆಕ್ಕ ಮಾಡದು. ಈಗ ಎನ್ನ ಅಕ್ಕನ ಮನೆಯಲ್ಲಿ ಕಸಿ ಅಂಬಟೆ ಕಸಿ ಮಾಯನೇಸಿ ಕಸಿ ಮೆಣಸಿನ ಬಳ್ಳಿ ಬಂಚು ಪೆಪ್ಪರು
ಬಸಳೆ ಚಪ್ಪರ ತೊಂಡೆ ಚಪ್ಪರ ಅರ್ತೊಂಡೆ ಸಾಲು ಬೆಂಡೆ ಸಾಲು ಅದು ಎಲ್ಲವನ್ನೂ ನಾನು ವೀಡಿಯೋ ಮಾಡಿ ಆಯ್ದಿಲ್ಲ. ಹೋದ್ರಿಂದ ಮಳೆ ಬಂದಿರೋ ಪತ್ರಾತು ಕುಂಬಳಕಾಯಿ ಬಳ್ಳಿ ಕುಂಬಳಕಾಯಿ ತರಕಾರಿ ಕುಂಬಳಕಾಯಿ ಸುಮಾರು ಮಾಡಿ ಶೇಲು ಮಾಡಿದೆ. ಎಲ್ಲ ಇಂಟ್ರೆಸ್ಟ್ ಬೇಕು. ಕೆಲ ಸರ್ತಿ ಬುಡಿಯಪ್ಪ ಆಯ್ತು, ಕೆಲ ಸರ್ತಿ ಬಿತ್ತ ಹಾಕಿದ್ರೆ ಆಗ್ತಿಲ್ಲ ಹೇಳಿ. ಆದರೆ ಶ್ರಮ ಪಟ್ಟರೆ ರಜೆ ರಜೆ ಆಗುತ್ತಪ್ಪ. ಇಲ್ಲೇ ಹೇಳಿದರೆ ನಾನು ಒಪ್ಪಲೇ ತಯಾರಿಲ್ಲ. ಭಂಗ ಇತ್ತು ಮಂಗಗಳ ಹಾವಳಿಯು ಹಂದಿ ಉಪದ್ರವು ಎಲ್ಲೋ ಅಪ್ಪಗ ಒಂದೊಂದರಿ ಕಾಣ್ತು ಇದು ಬೇಕೋಳಿ. ಅದರ ಫಸಲು ಕೈಗೆ ಬಪ್ಪಗೊಂದು ಸಮಾಧಾನ ಇದ್ದು ಅಕ್ಕನು ಹಂಗೆ ಈ ಸಣ್ಣ ಮಟ್ಟಿನ ವಿಷಯ ಇದು ಮಾಡಿ ಅಮೌಂಟು ಸುಮಾರು ದೊಡ್ಡದು ಮಾಡಿದ್ದೋಳಿ. ಅದ ನಿಮಗೆ ಹೇಳ್ತಿಲ್ಲ ಮುಖದ ಕಂಡಪ್ಪ ನಿಂಗಳೇ ತಿಳ್ಕೊಳ್ಳಿ ಕಾಮ ಆಗದ ಹರೇ.